ಕೆಲವು ಸಮಯ ಈ ತುಂಬಾ ದಪ್ಪ ಇರೋರಿಗೆ ಮಲ್ಕೊಂಡಾಗ ಮಸಲ್ಸ್ ರಿಲ್ಯಾಕ್ಸ್ ಆಗ್ತವೆ, ನೆಕ್ ಮಸಲ್ಸ್ ಅವು ವೈಬ್ರೇಟ್ ಆಗ್ತವೆ, ಅದರಿಂದನೂ ಶಬ್ದ ಬರುತ್ತೆ. ಸೊ ಎರಡಂತೂ ಸ್ಪಷ್ಟ, ಶಬ್ದ ಬರೋದು ಅಂಥವ್ರಿಗೆ ಸಫಿಶಿಯಂಟ್ ನಿದ್ದೆ ಆಗಲ್ಲ. ಸಫಿಶಿಯಂಟ್ ನಿದ್ದೆ ಆಗಲ್ಲ ಅಂದ್ರೆ ಬ್ರೈನ್ಗೆ ಆಕ್ಸಿಜನ್ ಸಾಕಾಗಲ್ಲ. ತುಂಬಾ ಜನ ಹೇಳೋದು ಏನಂದ್ರೆ ಮನುಷ್ಯ ಆರೋಗ್ಯವಾಗಿರ್ಬೇಕು ಅಂದ್ರೆ ಅಟ್ಲೀಸ್ಟ್ 8 hours ನಿದ್ದೆ ಮಾಡಬೇಕು, ಅವನಿಗೆ ಆರೋಗ್ಯವಾಗಿರ್ತಾನೆ ಅಂತ. ಬಟ್ ಈ ಸ್ನೋರ್ ಮಾಡೋರು ಬಹಳ ಸಾರಿ ಅಷ್ಟೊತ್ತು ನಿದ್ದೆ ಮಾಡಕ್ ಆಗುದಿಲ್ಲ, ಅದರಿಂದ ಅವ್ರಿಗೂ ತೊಂದರೆ ಆಗುತ್ತೆ. ಸೊ ಹಂಗಾಗಿ ಎಲ್ಲ ಒಂದ್ ಕಡೆ ಬೆಳಗ್ಗೆ ಎದ್ದಾಗ ಫ್ರೆಶ್ನೆಸ್ ಇರಲ್ಲ, ಕೂತ್ ಕಡೆ ನಿದ್ದೆ ಮಾಡ್ತಾರೆ. ಇದು ಒಂದು.